ಹಲೋ ಸ್ನೇಹಿತರೆ, ವೆಲ್ಕಮ್ ಬ್ಯಾಕ್ ಟು ಮಲ್ನಾಡ್ ಆಲ್ ಇನ್ ಒನ್ ಯೂಟ್ಯೂಬ್ ಚಾನಲ್. ಅಪ್ಪ ಎಂದರೆ ಮೇರು ಪರ್ವತ. ಆ ಪರ್ವತದಡಿ ನಾವು ಸುಖವಾಗಿ ಕಾಲ ಕಳೆಯುತ್ತೇವೆ. ಅಪ್ಪ ಎಂದರೆ ಮಕ್ಕಳ ಮೊದಲ ಹೀರೋ. ಅಪ್ಪ ಎಂದರೆ ಕೇಳಿದ್ದೆಲ್ಲ ಕೊಡಿಸುವ ಪ್ರೀತಿಯ ಸರದಾರ. ಎಲ್ಲ ಮಕ್ಕಳಿಗೂ ಅಪ್ಪನನ್ನು ಸದಾಕಾಲ ನೋಡುತ್ತಾ ಅವರ ಪ್ರೀತಿಯನ್ನು ಅನುಭವಿಸುವಂತಾಗಬೇಕು. ಅಪ್ಪ ತನಗೆ ಇಲ್ಲದಿದ್ದರೂ ತನ್ನ ಕುಟುಂಬಕ್ಕಾಗಿ ದುಡಿಯುವ ಕೂಲಿಕಾರ. ಅಪ್ಪ ತನ್ನೆಲ್ಲ ಆಸೆಗಳನ್ನು ಬದಿಗಿಟ್ಟು ತನ್ನ ಕುಟುಂಬಕ್ಕಾಗಿ ಹಗಲು ರಾತ್ರಿ ದುಡಿಯುತ್ತಾನೆ. ತನ್ನ ಮಕ್ಕಳ ಭವಿಷ್ಯವನ್ನು ಚಿಂತಿಸುವ ಚಿಂತನಾಕಾರ. ತನ್ನ ಮಕ್ಕಳಿಗೆ ಆಸ್ತಿ ಮಾಡುವಾಗ ಕೆಲವೊಮ್ಮೆ ಅಂತಸ್ತು, ಆಸೆ ಇವುಗಳನ್ನು ಮರೆತು ಬಿಡುತ್ತಾನೆ. ಆದರೆ ಅಪ್ಪನ ಈ ತ್ಯಾಗಕ್ಕೆ ಸರಿಯಾಗಿ ಬೆಲೆ ನೀಡುತ್ತಿಲ್ಲ ಈಗಿನ ಮಕ್ಕಳು. ತಾನು ಹರಿದ ಬಟ್ಟೆಯಲ್ಲಿದ್ದರೂ ತನ್ನ ಮಕ್ಕಳಿಗೆ ಸೂಟು ಬೂಟು ಕೊಡಿಸುತ್ತಾನೆ. ಅಪ್ಪನಿಗೆ ಸಿಗದಿದ್ದನ್ನು ಮಕ್ಕಳಿಗೆ ಕಲ್ಪಿಸಿಕೊಡುವಲ್ಲಿ ಶ್ರಮ ಪಡುತ್ತಾನೆ. ಅಪ್ಪನ ಈ ಬಿಡುವಿಲ್ಲದ ಪರಿಶ್ರಮಕ್ಕೆ ಯಾರು ಸಾಟಿ? ಅಪ್ಪ ನಿನಗೆ ನೀನೇ ಸಾಟಿ. ಅಪ್ಪ ಎಂದರೆ ನಾಳಿನ ಭವಿಷ್ಯವನ್ನು ರೂಪಿಸುವ ರೂವಾರಿಯಾಗಿ ಬಿಡುತ್ತಾನೆ. ಕೂಡಿಟ್ಟ ಹಣದಲ್ಲಿ ಎಲ್ಲ ಸರಿದೂಗಿಸುವ ಜವಾಬ್ದಾರಿ ಅಪ್ಪನಾಗಿ ಹೆಂಡತಿ ಮಕ್ಕಳ ನೋವು ನಲಿವಿನಲ್ಲಿ ಭಾಗಿಯಾಗುತ್ತಾನೆ. ಆದರೆ ಎಲ್ಲಿಯೂ ಯಾರೂ ಇವನನ್ನು ಪ್ರಶಂಸಿಸುವುದಿಲ್ಲ. ಅಪ್ಪ ನಿನಗೆ ಇದಾವುದರ ಪರಿವೂ ಇಲ್ಲ. ಇದಕ್ಕೆ ಅಪ್ಪ ನೀನೇ ನಮಗೆ ಮೇರು ಪರ್ವತ. ಅಮ್ಮ ಮಕ್ಕಳ ಸಂಭ್ರಮದಲ್ಲಿ ಅಪ್ಪ ಹಣ ಕೊಡುವ ಯಂತ್ರ ಮಾನವನಷ್ಟೇ. ಅಪ್ಪ ಅದಕ್ಕೆ ಹೇಳುವುದು ನಿನ್ನ ಪ್ರೀತಿ ಅಳತೆಗೂ ಮೀರಿದ್ದು. ಅಪ್ಪ ಮರು ಜನ್ಮವಿದ್ದರೆ ನಿನ್ನ ಮಗಳಾಗಿ ಬರುವೆ. ಅಪ್ಪ ಮಕ್ಕಳ ಸಂಬಂಧದ ಬಗ್ಗೆ ಒಂದು ಗೀತೆಯನ್ನು ಗೀಚಿರುತ್ತೇನೆ ಸ್ನೇಹಿತರೆ, ದಯಮಾಡಿ ಕೇಳಿ, ಹರಸಿ ಹಾರೈಸಿ. ಅಪ್ಪ ನೀನು ಹೊತ್ತು ತಿರುಗಿ ಜಗವ ತೋರಿದೆ, ಹೆತ್ತ ತಾಯಿ ಮರೆಸುವಷ್ಟು ಪ್ರೀತಿ ತುಂಬಿದೆ. ಅಪ್ಪ ನೀನು ಹೊತ್ತು ತಿರುಗಿ ಜಗವ ತೋರಿದೆ, ಹೆತ್ತ ತಾಯಿ ಮರೆಸುವಷ್ಟು ಪ್ರೀತಿ ತುಂಬಿದೆ. ಕೇಳಿದ್ದೆಲ್ಲ ಕೊಡುವ ನೀನು ಅಮ್ಮನಾಗಿಯೇ, ಕೇಳಿದ್ದೆಲ್ಲ ಕೊಡುವ ನೀನು ಅಮ್ಮನಾಗಿಯೇ. ಸುಮ್ಮನಿರೋ ಗುಮ್ಮ ಬಂತು ಎಂದು ಹೇಳಿದೆ, ಸುಮ್ಮನಿರೋ ಗುಮ್ಮ ಬಂತು ಎಂದು ಹೇಳಿದೆ. ಜೋಲಿ ಪಾಡಿ ಲಾಲಿ ಹಾಡಿ ನನ್ನ ತೋಗಿದೆ, ಜೋಲಿ ಪಾಡಿ ಲಾಲಿ ಹಾಡಿ ನನ್ನ ತೋಗಿದೆ. ಅಪ್ಪ ನೀನು ಹೊತ್ತು ತಿರುಗಿ ಜಗವ ತೋರಿದೆ, ಹೆತ್ತ ತಾಯಿ ಮರೆಸುವಷ್ಟು ಪ್ರೀತಿ ತುಂಬಿದೆ. ದುಡಿದು ನೀನು ಸುಸ್ತಾಗಿ ದಣಿದು ಕುಳಿತಿಯೇ, ನಿನ್ನ ಕೈಯ ಹಿಡಿದು ನಾನು ಮೆಲ್ಲ ನಡೆಸಿದೆ. ದುಡಿದು ನೀನು ಸುಸ್ತಾಗಿ ದಣಿದು ಕುಳಿತಿಯೇ, ನಿನ್ನ ಕೈಯ ಹಿಡಿದು ನಾನು ಮೆಲ್ಲ ನಡೆಸಿದೆ. ನೋವನ್ನೆಲ್ಲ ಮರೆತು ನೀನು ನನ್ನ ಅಪ್ಪಿದೆ, ನೋವನ್ನೆಲ್ಲ ಮರೆತು ನೀನು ನನ್ನ ಅಪ್ಪಿದೆ. ಲೋಟದಲ್ಲಿ ನೀರು ತುಂಬಿ ನಿನಗೆ ನೀಡಿದೆ, ಲೋಟದಲ್ಲಿ ನೀರು ತುಂಬಿ ನಿನಗೆ ನೀಡಿದೆ. ನಿನ್ನ ಬೆನ್ನ ಮೇಲೆ ಮಲಗಿ ನಿದ್ರೆ ಮಾಡಿದೆ, ನಿನ್ನ ಬೆನ್ನ ಮೇಲೆ ಮಲಗಿ ನಿದ್ರೆ ಮಾಡಿದೆ. ಅಪ್ಪ ನೀನು ಹೊತ್ತು ತಿರುಗಿ ಜಗವ ತೋರಿದೆ, ಹೆತ್ತ ತಾಯಿ ಮರೆಸುವಷ್ಟು ಪ್ರೀತಿ ತುಂಬಿದೆ, ಹೆತ್ತ ತಾಯಿ ಮರೆಸುವಷ್ಟು ಪ್ರೀತಿ ತುಂಬಿದೆ. ಶಾಲೆಯಲ್ಲಿ ಹೊಡೆದಾಗ ನೀನು ಹುಡುಗಿದೆ, ಕೈಯ ಹಿಡಿದು ನೀನು ಗದರಿ ತಲೆಯ ಸವರಿದೆ. ಶಾಲೆಯಲ್ಲಿ ಹೊಡೆದಾಗ ನೀನು ಹುಡುಗಿದೆ, ಕೈಯ ಹಿಡಿದು ನೀನು ಗದರಿ ತಲೆಯ ಸವರಿದೆ. ಮನೆಗೆ ಬರುವ ದಾರಿಯಲ್ಲಿ ಬುದ್ಧಿ ಹೇಳಿದೆ, ಮನೆಗೆ ಬರುವ ದಾರಿಯಲ್ಲಿ
ತಗ್ಗಿಸಿ ನಿಲ್ಲುವುದು ನಮಗೆ ಶೋಭೆ ತರುವುದೇ. ತಲೆ ತಗ್ಗಿಸಿ ನಿಲ್ಲುವುದು ನಮಗೆ ಶೋಭೆ ತರುವುದೇ. 7 ಜನ್ಮದಲ್ಲೂ ನಾನು ಇರುವೆ ತಂದೆಯೋ, 7 ಜನ್ಮದಲ್ಲಿಯೋ ನಾನೇ ಇರುವೆ ತಂದೆಯೋ. ಅಪ್ಪ ನೀನು ಹೊತ್ತು ತಿರುಗಿ ಜಗವ ತೋರಿದೆ, ಹೆತ್ತ ತಾಯಿ ಮರೆಸುವಷ್ಟು ಪ್ರೀತಿ ತುಂಬಿದೆ. ಅಪ್ಪ ನೀನು ಹೊತ್ತು ತಿರುಗಿ ಜಗವ ತೋರಿದೆ, ಹೆತ್ತ ತಾಯಿ ಮರೆಸುವಷ್ಟು ಪ್ರೀತಿ ತುಂಬಿದೆ. ಕೇಳಿದ್ದೆಲ್ಲ ಕೊಡುವ ನೀನು ಅಮ್ಮನಾಗಿ, ಕೇಳಿದ್ದೆಲ್ಲ ಕೊಡುವ ನೀನು ಅಮ್ಮನಾಗಿಯೇ. ಇಷ್ಟು ಹೊತ್ತು ನಾನು ರಚಿಸಿದ ಅಪ್ಪ ಮಕ್ಕಳಿಗೆ ಸೋಲಿಲ್ಲದ ಸರದಾರ ಎಂಬ ಗೀತೆಯನ್ನು ನೀವು ಕೇಳಿದ್ದಕ್ಕಾಗಿ ಧನ್ಯವಾದಗಳು ಸ್ನೇಹಿತರೆ. ನನ್ನ ಈ ಹಾಡು ನಿಮಗೆ ಇಷ್ಟವಾದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ಹೊಸ ಗೀತೆಯೊಂದಿಗೆ ಮತ್ತೆ ನಿಮ್ಮ ಮುಂದೆ ಬರುತ್ತೇನೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.